ಸಂಸಾರ ಜೀವನದಲ್ಲಿ ಆನಂದವ ಸುಖವ ಅನುಭವಿಸಬೇಕು ಹೇಳಿದಾದರೆ ಅದಕ್ಕೆ ನಮ್ಮ ಹಿರಿಯರು ಕೆಲವೊಂದು ನಿಯಮವ ಆಚರಣೆಯ ನಮ್ಮ ಮೇಲೆ ಹೇರಿದವು. ನಿತ್ಯ ಕರ್ಮ, ನೈತಿಕ ಸಾಂಗೀತಿಕ ಕರ್ಮ, ಕಾಮ್ಯ ಕರ್ಮ, ಪ್ರಾಯಶ್ಚಿತ್ತ ಕರ್ಮ, ಹಾಗೆ ಶಾಂತಿ ಕರ್ಮ, ಅಷ್ಟು ಕರ್ಮಗಳು, ಅಷ್ಟು ವಿಧಾನಗಳ ನಮ್ಮ ಮೇಲೆ ಹೇಳಿಕೊಂಡು ಅವುಗಳ ಕಾಲಕ್ಕೆ ಯೋಗ್ಯವಾಗಿ ನಾವು ಪೂರೈಸಿಕೊಂಡಾದಾಗ ಆ ಕರ್ಮ ಬಲಂದಲಾಗಿ ಬರಬಹುದಾದಂತಹ ದುಃಖಗಳ, ಆಗಿ ಹೋದಂತಹ ದೋಷಗಳ, ಪ್ರಾಯಶ್ಚಿತ್ತಾದಿಗಳ, ಬಪ್ಪಂತಹ ಕರ್ಮ ಫಲಗಳ ಅದರ ಪರಿಹಾರ ಮಾಡಲು ಸಾಧ್ಯ ಹೇಳುವಂತಹ ನಿರ್ಣಯವ ಆಚಾರ್ಯರ ನಿರ್ದೇಶನಂತೆ ಮಾಡುವ ಆಚರಣೆ ಮಾಡಿಕೊಂಡು ನಮ್ಮ ಪದ್ಧತಿ ಆಗಿದೆ. ಹಾಗಾಗಿ ಹಿಂದೆ ಹೋಗಿ ಆಗಿ ಹೋದಂತಹ ಅಥವಾ ಆ ಕರ್ಮ ಬಲಂದಲಾಗಿ ನಮ್ಮ ಜೀವನಕ್ಕೆ ಖಗೋಳಲಿಪ್ಪಂತಹ ನವಗ್ರಹರು ನಮ್ಮ ಜನ್ಮದಲ್ಲೇ ಅದರ ಸೂಚಿಸಿತ್ತು. ಹಾಗಾಗಿ ಆ ಜನನ ಕಾಲದಲ್ಲಿ ನವಗ್ರಹರು ಯಾವ ಯಾವ ಸ್ಥಾನದಲ್ಲಿ ನಿಂತುಕೊಂಡಿದ್ದವೋ ಅಲ್ಲಿಂದ ನಮಗೆ ಅವರ ಮೇಲಿನ ಆ ಪ್ರಭಾವ, ನಮ್ಮ ಮೇಲಿನ ಪ್ರಭಾವ ಅವರಿಂದಲಾಗಿ ಆಗಿ ನಮ್ಮ ಜೀವನದ ಗತಿಯ ಅವು ಸೂಚಿಸುತ್ತವೆ. ಹಾಗಾಗಿ ಆಗಿ ಹೋದಂತಹ ಪ್ರಾರಬ್ಧ ಕರ್ಮವಶಾತ್ ಆಗಿ ಹೋದಂತಹ ಆ ದೋಷ ಕರ್ಮ ಬಲಂದಾಗಿ ಬರ್ತಂತಹ ದೋಷಗಳ ಸೂಚಿಸುವುದರಿಂದ ಆ ದೋಷಗಳ ಪರಿಹಾರ ಮಾಡೋದಕ್ಕೋಸ್ಕರ ಅದಕ್ಕೆ ಅದರದ್ದೇ ಆದಂತಹ ನಿರ್ಣಯ ಈ ಕರ್ಮಾದಿಗಳ ನಿತ್ಯ ಕರ್ಮ ನೈಮಿತ್ತ ಶಿಷ್ಯರ ಸಲಹೆಯ ಪಡ್ಕೊಂಡು ಹಿರಿಯರ ನಿರ್ದೇಶವನ್ನು ಕೂಡ ಪಡ್ಕೊಂಡು ನಾವು ಕರ್ಮವ ಆರಂಭ ಮಾಡಿಕೊಂಡಿದ್ದು ಕಾಮರಾದಂತಹ ನಮ್ಮ
ಸಂಕಲ್ಪ, ಅದೇ ದೈವಾನುಕೂಲ ಬರೀಪು, ಎಲ್ಲವೂ ಕೂಡ ವಿಧಿವತ್ತವಾಗಿ ಸಾಂಗೋಪಾಂಗವಾಗಿ ನೆರವೇರಿತು. ತನ್ಮೂಲಕ ಆ ಕರ್ಮಗಳಲ್ಲಿ ಹೇಳಿದಂತಹ ಫಲವ ನಾವುಗಳು ವಿಶೇಷವಾಗಿ ಪೂರ್ವಕ್ಕೂ ಕೂಡ ಅನುಭವಿಸಿತು. ಅದಕ್ಕೋಸ್ಕರ ಶ್ರದ್ಧಾಭಕ್ತಿಯಿಂದ ಆ ಕರ್ಮಗಳ ಮಾಡಿತು. ಮಂತ್ರ ತಂತ್ರ ದ್ರವ್ಯಗಳಿಂದ ಪರಿಶುದ್ಧವಾದಂತಹ ಕರ್ಮದಿಂದ ಮಾಡಿಕೊಂಬಂತಹ ಆ ಎಲ್ಲ ವಿಧಿವಿಧಾನಗಳು ಪೂರ್ಣವಾಗಿ ಸಾಕಾರಗೊಂಡು ಆ ಫಲವ ಅನುಭವಿಸಲು ಸಾಧ್ಯವಾಗುತ್ತದೆ. ಅದಕ್ಕೋಸ್ಕರ ಆರಂಭದಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ದೇವತಾ ಪ್ರಾರ್ಥನೆಯನ್ನು ಮಾಡುವಂತಹ ಕರ್ಮ ವಿಭಾಗಗಳ ಸಾಕಷ್ಟು ಮಟ್ಟಿಂಗಾರು ಕೂಡ ನಮ್ಮ ಮನಸ್ಸಿನಲ್ಲಿ ಕಂಡುಕೊಂಡು ಅದರಲ್ಲಿ ತೊಡಗಿಸಿಕೊಂಡಂತಹ ಒಂದು ವಿಧೇಯತೆಯ ನಾವು ಕಂಡುಕೊಳ್ಳಿದ್ದು. ಹಾಗಾಗಿ ಆ ಕರ್ಮಕ್ಕೆ ವಿಶೇಷವಾದಂತಹ ಪುತ್ರೋಪಕರಣದಿಂದಾಗಿ ಪ್ರಾರ್ಥನೆಯೊಂದಿಗೆ ಆ ಮಂಡಲ ದರ್ಶನ ಕರ್ಮ ಮಾಡುವಂತಹ ವಿಭಾಗಗಳ ತಿಳಿಕೊಂಬಂತಹ ವಿಚಾರವಾಗುತ್ತದೆ ಈ ಒಂದು ಸಂದರ್ಭ. ಹಾಗಾಗಿ ಮುಂದಿನ ದಿನ ಮಹಾಗಣಪತಿ ಹೋಮ ಸಹಿತವಾಗಿ ಎಲ್ಲ ಕರ್ಮಗಳು ಕೂಡ ವಿಘ್ನಕಾರಕನು ವಿಘ್ನ ನಿವಾರಕನೂ ಆದಂತಹ ಮಹಾಗಣಪತಿಯ ಎಲ್ಲ ವೈದಿಕ ಸಂಪ್ರದಾಯವೂ ಕೂಡ ಆಚರಣೆ ಮಾಡುವಂತಹ ಪದ್ಧತಿ ಅಂತಹ ಮಹಾಗಣಪತಿ ಹೋಮ ಸಹಿತವಾಗಿ ಮಾಡಿಕೊಂಬಂತಹ ಕರ್ಮವಾಗಿರುತ್ತಿದ್ದು. ಅದಲ್ಲದೆ ನಮಗೆ ಸಂಧಿ ಶಾಂತಿ ನಿಮಿತ್ತವಾಗಿ ಶುಕ್ರ ಮತ್ತು ಅರ್ಥ ಪ್ರಧಾನವಾಗಿದ್ದರೂ ಕೂಡ ಆ ಮಂಡಲಲ್ಲಿ ನವಗ್ರಹರ ಎಲ್ಲರನ್ನು ಕೂಡ ಸಮಾನವಾಗಿ ನಾವು ಪಡೆದುಕೊಂಡಿರುವುದರಿಂದ ಆ ನವಗ್ರಹರಿಗೂ ಕೂಡ ವಿಶೇಷವಾದಂತಹ ಆಹುತಿಗಳ ಅಥವಾ ಅವುಗಳ ಪೂಜೆಯ ಪುರಸ್ಕಾರಗಳ ನಾವು ಮಾಡಿಕೊಳ್ಳುತ್ತಾ ಉಂಟು. ಅದಕ್ಕೋಸ್ಕರ ಆದಿತ್ಯನೇ ಮೊದಲಾದಂತಹ ಆ ನವಗ್ರಹರನ್ನು ಕೂಡ ಆರಾಧಿಸುವಂಥದ್ದು ಅಗ್ರಿಯ ಮೂಲಕವಾಗಿಯೂ ಪೂಜೆಯ ಮೂಲಕವಾಗಿಯೂ ಇನ್ನಿತರ ಉಪಾಸನಾ ಜಪ ಸಂಸ್ಥೆ ಜಪಗಳಿಂದಲಾಗಿಯೂ ಕೂಡ ಮಾಡಿಕೊಂಡಾಗ ಮಾಡಿಕೊಂಡು ಆಮೇಲೆ ಸಂಧಿ ಶಾಂತಿ ನಿಮಿತ್ತವಾಗಿ ಶುಕ್ರಂಗೂ ಅರ್ಕಂಗೂ ವಿಶೇಷವಾದಂತಹ ಆ ಉಕ್ತವಾದಂತಹ ದ್ರವ್ಯಗಳಿಂದ ಅಗ್ನಿಮುಖೇನ ಮಾಡಿಕೊಂಬಂತಹ ಹೋಮ ಶುಕ್ರಾರ್ಕದಶ ಸಂಧಿ. ಹಾಗೆ ಅಗ್ನಿಯ ಮುಖಾಂತರವಾಗಿ ಈ ಹೋಮಗಳ ಮಾಡಿಕೊಂಡರೆ ಪೂಜಾ ವಿಭಾಗದಲ್ಲಿ ಈ ಮಂಡಲವ ನಾವು ಮಾಡಿಕೊಂಡು ಈ ಮಂಡಲಲ್ಲಿ ನವಗ್ರಹರ ಬಿಂಬಗಳ ನಾವು ಆಯಾಯ ಸ್ಥಾನದಲ್ಲಿ ನಾವು ಕಲ್ಪನೆ ಮಾಡಿಕೊಂಡಿದ್ದು ನಿರ್ಣಯದಂತೆ ಹಾಗೆ ಸ್ಥಾನದಲ್ಲಿ ಕಲ್ಪನೆ ಮಾಡಿಕೊಂಡಂತಹ ಇರುತ್ತಿಲ್ಲ. ಆ ದೋಷ ಪಾಪ ಸ್ಥಳದಲ್ಲಿ ಇದ್ದರೆ ಮೂರರಲ್ಲಿಯೋ ಅಥವಾ ಎಂಟರಲ್ಲಿಯೋ ಹನ್ನೆರಡು ದ್ವಾದಶಲ್ಲಿಯೋ ಲಗ್ನ ಇದ್ದರೆ ಮಾತ್ರ ಆ ದೋಷವನ್ನು ನಮಗೆ ಸೂಚಿಸುತ್ತೋ. ಆ ದೋಷ ಪರಿಹಾರಕ್ಕೋಸ್ಕರ ಈ ಕರ್ಮ ಮಾಡುವಂಥದ್ದು ಸಂಕಲ್ಪ ಮಾಡಿಕೊಂಡು ಮಾಡಿಕೊಂಡಂತಹ ಕರ್ಮಗಳಿಂದಲಾಗಿ ಶುಕ್ರಾರ್ಕದಶ ಸಂಧಿ ಶಾಂತಿ ಹೋಮಂಗಲಾಗಿ ಉಬರಂಗೂ ಮನ್ಮನಿಂದಾದಂತಹ ನಮ್ಮೆಲ್ಲರೂ ಕೂಡ ಪಪ್ಪಂತಹ ಎಲ್ಲ ದೋಷಗಳ ಪರಿಹಾರ ಮಾಡಿಕೊಂಡು ಜೀವನದಲ್ಲಿ ಅಭ್ಯುದಯವನ್ನು ಶ್ರೇಯಸ್ಸನ್ನು ಆನಂದವನ್ನು ಅನ್ಯೋನ್ಯವಾದ ಐಕ್ಯ ಮಧ್ಯದ ಆ ಸಹಜೀವನವನ್ನು ಅನುಭವಿಸುವಂತಹ ಯೋಗವ ಸಿದ್ಧಿಸಿಕೊಡಬೇಕು ಹೇಳಿಕೊಂಡು ನಾವು ಆರಾಧನೆ ಮಾಡಿಕೊಂಡಂತಹ ಎಲ್ಲ ದೇವರುಗಳಲ್ಲಿಯೂ ಗುರು ಹಿರಿಯರಲ್ಲೂ ಸಮಸ್ತರಲ್ಲೂ ಕೂಡ ಬೇಡಿಕೊಂಡಂತಹ ದೇವತಾ ಸಹ ಕುಟುಂಬಾ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆನಂದ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿ ಧರ್ಮಾರ್ಥ ಕಾಮ ಮೋಕ್ಷಾಖ್ಯ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸಮಸ್ತ ದುರಿತೋ ಭದ್ರವಶಾಂತ್ಯರ್ಥಂ ಸರ್ವೇಷಾಂ ಸಮಸ್ತ ಈತಿ ಬಾಧಾ ದೋಷ. ಯಾದವ ಕೃಷ್ಣ ಯದುಕುಲ ಕೃಷ್ಣ ಮಾಧವ ಮಾಮವ ದೇವ ಕೃಷ್ಣ ಯಾದವ ಕೃಷ್ಣ ಯದುಕುಲ ಕೃಷ್ಣ ಮಾಧವ ಮಾಮವ ದೇವ ಕೃಷ್ಣ ಯಾದವ ಕೃಷ್ಣ ಯದುಕುಲ ಕೃಷ್ಣ ಮಾಧವ ಮಾಮವ ದೇವ ಜನಾರ್ಧರ ಸಾರ್ವಭೌಮ ಮಾಧವ ಮಾಮವ ದೇವ ಸಾಧು ಜನಾರ್ಧರ ಸಾರ್ವಭೌಮ ಮಾಧವ ಮಾಮವ ದೇವ ಸಾಧು ಜನಾರ್ಧರ ಮಾಧವ ಮಾಮವ ದೇವ
ಯಾದವ ಕೃಷ್ಣ ಯದು ಕುಲ ಕೃಷ್ಣ ಮಾಧವ ಮಹದೇವ ಕೃಷ್ಣ ಶಾಂತ ಸಾಂತ ಸಾಂತ ಅಂತರಿಕ್ಷ ಶಾಂತ ಶಾಂತ ಸಂದೇಶ.